ಈ ತಾಲೂಕು, ಈ ಜಿಲ್ಲೆ, ಈ ರಾಜ್ಯ ಕಂಡ ಅಪ್ರತಿಮ ರಾಜಕಾರಣಿಗಳು, ಪ್ರಾಮಾಣಿಕರು, ವಸ್ತುನಿಷ್ಠರು ಆದ ದಿವಂಗತ ಸತ್ಯನಾರಾಯಣ ಸಾಹೇಬ್ರವರನ್ನ ಇವತ್ತು ನಾನು ನೆನಪಿಸ್ಕೊಳ್ಳೇಬೇಕಾಗ್ತದೆ. ಬಹುಶಃ ಮೊಟ್ಟಮೊದಲನೇದಾಗಿ ಸತ್ಯಪ್ರಕಾಶ್ ಅವರ ಅಭಿಮಾನಿಗಳಿಗೆ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಾರಣ ಇಷ್ಟೇ, ನೆನ್ನೆ ಬೆಳಗ್ಗೆ ಅವರ ಪ್ರವಾಸದ ಪಟ್ಟಿಯನ್ನು ನನಗೆ ಕಳಿಸಿ, ಅಣ್ಣ ಸರಿಯಾಗೈತೇನಣ್ಣ ಮಾಧವ್, ಎಲ್ಲ ಕರೆಕ್ಟಾಗೈತೆ, ಆ ಹಳ್ಳಿಯಿಂದ ಆರಂಭ ಆಗೋದು ಬೇಡ, ನಮ್ಮ ಸಾಹೇಬ್ರ ಸಮಾಧಿಯಿಂದ ಪೂಜೆ ಮಾಡೋದ್ರ ಮೂಲಕ ಅವ್ರ ಹುಟ್ಟುಹಬ್ಬವನ್ನು ಸಾಂಕೇತಿಕವಾಗಿ ಆಚರಣೆಗೆ ಚಾಲನೆ ಕೊಡೋದ್ರ ಮೂಲಕ ತಾವು ಏನು ವಿವಿಧ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳಲ್ಲಿ ಹಾಕ್ಕೊಂಡಿರೋಂಥ ಕಾರ್ಯಕ್ರಮ ಆರಂಭಿಸಿ ಅನ್ನೋಂಥ ಒಂದು ಸಲಹೆಯನ್ನು ಕೊಟ್ಟೆ. ಬಹುಶಃ ನಮ್ಮ ನಾಯಕರಾದ ಸತ್ಯನಾರಾಯಣ ಸಾಹೇಬ್ರವರ ಸಮಾಧಿ ಸ್ಥಳದಿಂದಲೇ ನನ್ನ ಸಲಹೆಯನ್ನು ಅಂಗೀಕರಿಸಿ ಬಹುಶಃ ಇಷ್ಟು ಜನ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಲಿಕ್ಕೆ ಮತ್ತೊಮ್ಮೆ ಈ ಸ್ಥಳವನ್ನು, ಈ ಜಾಗವನ್ನು ಅವರನ್ನು ನೆನೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅವರೆಲ್ಲಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಬಹುಶಃ ಎಲ್ಲರ ಆಸೆ ಒಂದೇ, ಮಲ್ಲಣ್ಣವರಲ್ಲ, ರಾಮಣ್ಣವರಲ್ಲ, ರಾಘಣ್ಣವರಲ್ಲ, ರಂಗಶಮಣ್ಣವರಲ್ಲ, ಉಗ್ರೇಶ್ ಅಣ್ಣಲ್ಲ, ಎಲ್ಲರ ಅಭಿಲಾಷೆ ಏನು ಅಂದರೆ ಸನ್ಮಾನ್ಯ ಸತ್ಯಪ್ರಕಾಶ್ ಅವರು ಸತ್ಯನಾರಾಯಣ ಸಾಹೇಬ್ರವರ ಆದರ್ಶವನ್ನು, ನೇರ ನಡೆ ನುಡಿಯ ವಾತಾವರಣವನ್ನು ತಾವು ರೂಢಿಸ್ಕೋಬೇಕು. ಆ ಭಗವಂತ ಅದಕ್ಕೆ ಎಲ್ಲ ಶಕ್ತಿಯನ್ನು ಕೊಡಲಿ ಅಂತ ನಾನು ಅದರ ಭಗವಂತನಲ್ಲಿ ಮತ್ತೆ ನಮ್ಮ ನಾಯಕರಾದ ಸತ್ಯನಾರಾಯಣ ಸಾಹೇಬರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವ್ರಿಗಿರಲಿ. ಅವರು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಮ್ಮ ಸಾಹೇಬರನ್ನ ಮೀರಿಸುವಂಥ ಶಕ್ತಿಯಾಗಿ ಭಗವಂತ ಕೊಡಲಿ ಅಂತ ನಾನಾದರೂ ಮತ್ತೊಮ್ಮೆ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಬಹುಶಃ ನಾನು ಮಧ್ಯೆ ಪದೇ ಸಾಹೇಬ್ರ ಮಾತು ಬಂದಾಗ ಅಥವಾ ಸತ್ಯಪ್ರಕಾಶ್ ಮಾತು ಬಂದಾಗ ಒಂದು ಮಾತನ್ನ ಹೇಳ್ತಾ ಇದ್ದೆ, ಇಲ್ಲ ಕಣ ನಿಮ್ಗಿಂತ ಏನು ಕಡಿಮೆ ಇಲ್ಲ ಅವನು, ಈಗಳಪ್ಪ ನೀನೊಬ್ಬ ಸಾಧಿದೆ ಕಣೋ ಅಂತ. ಇಲ್ಲ, ನಾನು ಸತ್ಯನೇ ಹೇಳ್ತೀನಿ ಅಂತಿದ್ದೆ. ಬಹುಶಃ ಏನು ಈ ತಾಲೂಕಿನ ಎಲ್ಲ ಸಮುದಾಯಗಳ ಅತ್ಯಂತ ಪ್ರೀತಿ ಪಾತ್ರರಾಗಿ ಅವರು ದಿವಂಗತರಾದರು. ಬಹುಶಃ ಇವತ್ತು ಇನ್ನೂ ಇರಬೇಕಾಗಿತ್ತು. ಭಾಳಷ್ಟು ನಮ್ಮ ರಾಜಕಾರಣಿಗಳು ಕಳೆದೇ ಹೋಗ್ಬಿಡ್ತಿದ್ರು ಈ ತಾಲೂಕಿನಲ್ಲಿ. ಅದೊಂದು ದುರ್ದೈವ ಅಂತ ಮತ್ತೊಮ್ಮೆ ನಾನು ಹೇಳ್ತಾ, ಮಿತ್ರ ತಮ್ಮ ಸತ್ಯಪ್ರಕಾಶ್ ಅವರಿಗೆ ಭಗವಂತ ನಮ್ಮ ಸಾಹೇಬರ ಆಶೀರ್ವಾದ ಮುಂದುವರಿಲಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಮಾಧ್ಯಮದ ಎಲ್ಲ ಸ್ನೇಹಿತರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಆತನ ಬೆಳವಣಿಗೆಗೆ ಸಹಕಾರಿಯಾಗಲಿ ಅಂತ ನಿಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ.